Yes, good morning dear students. Today we are discussing about the orthographic projection. In the last class we are learning about the isometric drawing and this drawings last video send it to you. ee video na nimge send madide neevu idanna kelava students draw madidira idu isometric drawing nodi neevu hakidira ide same isometric drawing idu 3D drawings 3 dimensional drawings kanutte length breadth टोटल हाइट मूरू का ड्रॉयिंगली क्लियर शेप मत सैजन नोडकोबूद इे ड्रॉयिंग ना ईसोमेट्रिक ड्रॉयिंग बरदी अथवा ईसोमेट्रिक प्रोजेक्शन हेल्ती ईसोमेट्रिक प्रोजेक्शन ना आर्थोग्राफिक कन्वर्ट मे इन थर्ड आंगल प्रोजेक्शन नोड़ी इले फस्ट नहीं फस्ट हॉरिजॉन्टल लाइन सेंट्रल लाइन हेकोली 10 mm गैप लाइन ड्रा मोली इष्टादेले नेक्स्ट वर्टिकल 90 डिग्री लाइन ड्रा मोली इत 90 डिग्री 90 डिग्री लाइन फस्ट लाइन ड्रा मोली करेक्ट सेंटर के कड़े एड कड़े ईक्वल डिवेडी ईक्वल लेंथ सेंटर लाइन कड़े 10 mm मत ही कड़े 10 mm मूरु वर्टिकल लाइन्स ड्रा ईक्वल स्पेस हीगे मूरु हॉरिजॉन्टल लाइन मूरु वर्टिकल लाइन्स ड्रा रेडी यह ड्रॉयिंग नोडी स्टडी शेप सैजु मत लेंथ वेड्थ हाइट मूरू क्यालकुलेट बर्दिटी इले नो कॉर्नर मत ही कॉर्नर एर कॉर्नर सेरसी वो लाइन ड्रा मे नमें 45 डिग्री लाइन बरत फस्ट 45 डिग्री लाइन ड्रा मी फस्ट इोड़ फ्रंट व्यू साइड व्यू अंड टॉप व्यू मार्क तोर्सिदीनि नानी नोड़ कड़ेन नि फ्रंट व्यून नोड़ी इली येप नोड़को बेस लाइन 20 mm हाइट 20 mm विड्थ अंड देन अगेन 40 mm हाइट 30 mm विड्थ यह शेप ना फ्रंट व्यू आगे ड्रा मे फ्रंट व्यू साइड व्यू बंद साइड व्यून रेक्टैंगुलर ब्लॉक कानते नेक्स्ट अदर मेले रेक्टैंगुलर बॉक्स कानते अब साइड व्यू आगे नेक्स्ट टॉप व्यू बंद टॉप व्यून नोट सेंटर यह टोटल लेंथ 70 mm सेंट्रल 30 mm रेक्टैंगल बॉक्स बरते सैडली 20 mm इंटू 50 mm रेक्टैंगल बॉक्स कहते अदर आपोजिट सैडल अस्ट 20 mm 50 mm लेंथ के बॉक्स कहते सरना नावी फस्ट फ्रंट व्यून हाको इले ना हाको 3D ड्राइंग इतना 3D ड्राइंग्स आगे आइसोमेट्रिक ड्राइंग इले ऑर्थोग्राफिक प्रोजेक्शन बंद नमें 2D ड्राइंग्स आगे 2 डायमेंशनल ड्राइंग्स आगते फस्ट नावी टोटल लेंथ 70 mm 70 mm ना सेंटर पॉइंट नोट तोर्ता इलिए 70 mm मार्क स्केल इटकू आयता मार्क मा टोटल हईट एस्ट नमें इलिए 40 अगेन मत 20 एर आडी नमें टोटल 60 mm बरते नोड़ मार्क वर्टिकल लाइन लास्ट लाइन मार्क 60 के मार्क 40 मार्क नेक्स्ट अगेन 20 ಗೆ ಒಂದು ಮಾರ್ಕ್ ಮಾಡಿ ಈ ರೀತಿ ಮಾರ್ಕ್ ಮಾಡ್ಕೊಂಡು ಪ್ಯಾರಲ್ ಲೈನ್ಸ್ ನ ಡ್ರಾ ಮಾಡೋಣ ಥಿನ್ ಲೈನ್ಸ್ ನ ಫಸ್ಟ್ ಡ್ರಾ ಮಾಡಿ ಅಗೇನ್ 20 mm ನೀವು ಇಲ್ಲಿ ಇನ್ನ ಸೈಡ್ ವ್ಯೂವನ್ನು ಪ್ರೊಜೆಕ್ಷನ್ ಮಾಡ್ಕೊಳ್ಳಿ ಫಸ್ಟ್ ನೀವು ಇಲ್ಲಿ ಫ್ರಂಟ್ ವ್ಯೂ ನ ಹಾಕ್ತಾ ಇದ್ದೀರಾ ಇಲ್ಲಿಗೆ ಟಾಪ್ ವ್ಯೂ ಬರುತ್ತೆ ಇಲ್ಲಿಗೆ ಸೈಡ್ ವ್ಯೂ ಬರುತ್ತೆ ನೋಡ್ಕೊಳ್ಳಿ ಇಲ್ಲಿ ಫಸ್ಟ್ ಫ್ರಂಟ್ ವ್ಯೂ ನಲ್ಲಿ लाइन ना साइड व्यू लाइन कड़े थिन लाइन ना प्रोजेक्शन मार्कोली आयता एर लाइन ना ड्रा मी कॉर्नर 40 mm अगेन 20 mm एर प्यारल लाइन्स ना फ्रंट व्यू मत साइड व्यू एर लाइन एर फेसेस साइड व्यू नहीं लाइन ना ड्रा मी नेक्स्ट वर्टिकल लेंथ 70 mm 70 mm कॉर्नर कॉर्नर के लाइन 70 mm मार्क लाइन ड्रा मी आ लाइन बंद निम्हे फ्रंट व्यू मत टॉप व्यू एरू व्यूस लाइन बर ड्रा मी नो तोर्ता प्यार लाइन ड्रा मी अर्थ आयु अब फ्रंट व्यून टॉप व्यून बॉटम फ्रंट व्यून वर्टिकल लाइन ड्रा मी रेक्टैंगल बॉक्स 50 mm 60 mm हाइट अंड देन 70 mm लेंथ नेक्स्ट इल्ली नोडी 20 mm गैप इदे अंद्रे इल्लिंद इल्लिगे
20 mm ಇದೆ ನೆಕ್ಸ್ಟ್ ಇಲ್ಲಿ ನಾವು 20 mm ನ ಮಾರ್ಕ್ ಮಾಡೋಣ ಆಯ್ತಾ ಈ ಕಡೆನೂ ಅಷ್ಟೇನೆ 20 mm ನ ಮಾರ್ಕ್ ಮಾಡೋಣ ಈ ಎರಡು ಮಾರ್ಕ್ ಮಾಡಿದ ಮೇಲೆ ಒಂದು ಎರಡು ತಿನ್ ಲೈನ್ಸ್ ನ ಡ್ರಾ ಮಾಡಿ ಈ ವರ್ಟಿಕಲ್ 90 ಡಿಗ್ರಿ ಲೈನ್ ಗೆ ಪ್ಯಾರಲಲ್ ಆಗಿ ಇಟ್ಕೊಂಡು ಟಾಪ್ ವ್ಯೂ ಮತ್ತೆ ಫ್ರಂಟ್ ವ್ಯೂ ಗೆ ಎರಡು ಕಡೆನೂ ಬರೋ ರೀತಿಯಾಗಿ ಒಂದು ತಿನ್ ಲೈನ್ ನ ಡ್ರಾ ಮಾಡಿ ನೆಕ್ಸ್ಟ್ 20 mm ಮಾರ್ಕ್ ಮಾಡಿದ್ರಲ್ಲ ಅಲ್ಲಿಗೆ ಸ್ಲೈಡ್ ಮಾಡ್ಕೊಂಡು ಸೆಟ್ ಸ್ಕ್ವೇರ್ಸ್ ಪ್ರೊಟೆಕ್ಟರ್ ಅನ್ನು ಉಪಯೋಗಿಸಿಕೊಂಡು ಪ್ಯಾರಲ್ ಲೈನ್ ನ ಡ್ರಾ ಮಾಡಿ ನೋಡಿ ಒಂದು ಶೇಪ್ ಸಿಗುತ್ತೆ ನಿಮಗೆ ಇಲ್ಲಿ ಡಾರ್ಕ್ ಮಾಡ್ತೀನಿ ನಾನು ಫ್ರಂಟ್ ವ್ಯೂ ನ ಫಸ್ಟ್ ಈ 70 mm ಲೈನ್ ಡಾರ್ಕ್ ಮಾಡಿ ನೆಕ್ಸ್ಟ್ 20 ಹೈಟ್ ಇದೆ 20 mm ಲೈನ್ ನ ಡಾರ್ಕ್ ಮಾಡಿ ನೆಕ್ಸ್ಟ್ ಈ ಕಡೆ ಎಂಡಲ್ಲಿ ನಸನೆ 20 mm ಲೈನ್ ನ ಡಾರ್ಕ್ ಮಾಡಿ ನೆಕ್ಸ್ಟ್ ನೋಡಿ ಇಲ್ಲಿಂದ ಇಲ್ಲಿಗೆ 20 mm ಲೈನ್ ನ ಡಾರ್ಕ್ ಮಾಡಬಹುದು ಈ ಲೆಂತ್ ಮತ್ತೆ ಈ ಲೆಂತ್ ಎರಡನ್ನು ಡ್ರಾ ಮಾಡಿ ತೋರಿಸ್ತೀನಿ ನೋಡಿ ನೆಕ್ಸ್ಟ್ ಈ ವರ್ಟಿಕಲ್ ಲೈನ್ ನ ಡ್ರಾ ಮಾಡ್ತೀನಿ ನೋಡಿ ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು ಇದು ಫ್ರಂಟ್ ವ್ಯೂ ಆಗಿರುತ್ತೆ 70 mm ಲೆಂತ್ 60 mm ಹೈಟ್ 40 mm ಅಂಡ್ ದೆನ್ 20 mm ಈ ಕಡೆ ಇಲ್ಲಿಂದ 20 mm 30 mm 20 mm ಗ್ಯಾಪ್ ಇರುತ್ತೆ क्लियर नमेंगे फ्रंट व्यू सिक्त नेक्स्ट टॉप व्यू होगा ना टॉप व्यू नली नमेंगे विड्थ बंदो 50 mm इदे इल्लिंद इल्लिगे 50 mm इदे 50 mm ना मार्क माड्कोळ्ळि मार्क माड्कोंडु पैरलल लाइन्स ना ड्रा माडि सेट स्क्वेर्स ना नीटागि इट्कोंडु पैरलल आगि लाइन ना कोइन्सिडेंस माड्कोंडु पैरलल लाइन ना ड्रा माडि 50 mm गे आ 50 mm लाइन ई 45 डिग्री इल्लि ಬಂದಿದೆ ಅಲ್ಲಿಂದ ಸ್ಟಾರ್ಟ್ ಆಗಲಿ ಅಪ್ ಟು ದಿ ಎಂಡ್ ಆಫ್ ಟಾಪ್ ಯು ಫುಲ್ ಕ್ರಾಸ್ ಆಗಿ ನೋಡಿ ನಿಮಗೆ ಕ್ಲಿಯರ್ ಆಗಿ ಟಾಪ್ ಯು ಸಿಗುತ್ತೆ ಫ್ರಂಟ್ ಯು ಅತ್ತಷ್ಟ ನೀವು ಟಾಪ್ ಯು ಹೋಗಬೇಕು ಟಾಪ್ ಯು ಶೇಪ್ ಬಂದಿದೆ ನೋಡಿ ಡಾರ್ಕ್ ಮಾಡ್ತಾ ಹೋಗ್ತೀನಿ 1 ಬೈ 1 ಲಾಸ್ಟ್ ಲೈನ್ ಈ ಲೈನ್ ನ ನಾನು ಡಾರ್ಕ್ ಮಾಡ್ದೆ ನೆಕ್ಸ್ಟ್ ಈ ಸೆಕೆಂಡ್ ಲೈನ್ ನ ಡಾರ್ಕ್ ಮಾಡ್ತೀನಿ ನೋಡಿ नेक्स्ट ई थर्ड लाइन फोर्थ लाइन ना डार्क मार्ती नोडी अगेन ई कडे एंड लाइन आ कडे एंड लाइन ना डार्क मार्ती नोडी निमगे क्लियर टॉप व्यू सिगुत्ते ओंदु फेस ओंदु रेक्टांगुलर फेस सेकंड रेक्टांगुलर फेस नेक्स्ट थर्ड रेक्टांगुलर फेस 1 2 3 1 2 3 1 2 3 डायरेक्शन निंतकंडे नोडबेकु नीवु फ्रंट व्यू नल्ली निंतिद्रे अदे प्लेस अल्ली निंतु नोडिदाग निमगे टॉप व्यू ई मूरु सेक्शन्स गळु काणुत्ते अर्थ आय्ता नेक्स्ट नावागे साइड व्यू गे बंद्रे क्लियर टॉप व्यू क्लियर आय्तु नेक्स्ट साइड व्यू गे बंद्रे ऑलरेडी नीवु फ्रंट व्यू इंद लाइन ना प्रोजेक्शन माड्कोंडिद्दीरा एष्टु एष्टु हाइट इरबेकु 20 mm 40 mm गे इल्ली विड्थ बंदु टॉप व्यू नल्ली एष्टु हाइट इरुत्ते अदे विड्थ हीगे बंदु 45 डिग्री नल्ली डाउन आद्रे लाइन निमगे अदे विड्थ सिगुत्ते ऑटोमेटिक आगि ई 90 डिग्री लाइन्स गे पैरलल आगि नीवु लाइन ड्रा माड्बेकागुत्ते एल्ली 45 डिग्री गे बंदु लाइन टॉप लाइन टच आगिरुत्ते आ लाइन इंद नीवु लाइन न प्रोजेक्ट माड्कोळ्ळि साइड व्यू कडेगे निमगे नोडि इल्ली साइड व्यू क्लियर सिगुत्ते इल्ली ओंदु फेस इल्ली ओंदु फेस ई एरडु फेस गळु काणुत्ते ಇಲ್ಲಿ ಒಂದು ಫೇಸ್ ಇಲ್ಲಿ ಎರಡು ಫೇಸ್ ಈ ಎರಡು ಫೇಸ್ ಕಾಣುತ್ತೆ ನೀವು ಡಾರ್ಕ್ ಮಾಡಿದ್ರೆ ನಿಮಗೆ ಡ್ರಾಯಿಂಗ್ ಫಿನಿಶ್ ಆಗುತ್ತೆ ನೋಡಿ ಫಸ್ಟ್ ಹಾರಿಜಾಂಟಲ್ ಲೈನ್ ಗಳನ್ನು ಡಾರ್ಕ್ ಮಾಡ್ತಾ ಬನ್ನಿ ಆಟೋಮ್ಯಾಟಿಕ್ ಆಗಿ ನಿಮಗೆ ಯಾವುದೇ ಡೈಮೆನ್ಷನ್ ತಗೊಂಡಿಲ್ಲ ಅಂದ್ರೆ ನಿಮಗೆ ಕ್ಲಿಯರ್ ಶೇಪ್ ಸಿಗುತ್ತೆ ಸೈಡ್ ವ್ಯೂ ನಲ್ಲಿ ಫ್ರಂಟ್ ವ್ಯೂ ನಿಂದ ಟಾಪ್ ವ್ಯೂ ಗೆ ಲೈನ್ ಅ ಪ್ರೊಜೆಕ್ಟ್ ಮಾಡ್ಕೊಳ್ಳಿ ಟಾಪ್ ವ್ಯೂ ನಿಂದ 45 ಡಿಗ್ರಿ ಕಡೆಗೆ ಪ್ರೊಜೆಕ್ಟ್ ಮಾಡ್ಕೊಳ್ಳಿ 45 ಡಿಗ್ರಿ ಇಂದ ಸೈಡ್ ವ್ಯೂ ಲೈನ್ ಕಡೆಗೆ ಪ್ರೊಜೆಕ್ಟ್ ಮಾಡ್ಕೊಳ್ಳಿ ನೋಡಿ ಇದೊಂದು ಫೇಸ್ ಇದೊಂದು ಫೇಸ್ ನೆಕ್ಸ್ಟ್ 1 2 ಎರಡು ಫೇಸ್ ಕ್ಲಿಯರ್ ಆಯ್ತು
ಇದನ್ನೇ ಆರ್ಥೋಗ್ರಫಿ ಪ್ರೊಜೆಕ್ಷನ್ ಅಂದರೆ ಥರ್ಡ್ ಆ್ಯಂಗಲ್ ಪ್ರೊಜೆಕ್ಷನ್ ಅಲ್ಲಿ ನಾವು ಈ ಒಂದು ಐಸೋಮೆಟ್ರಿಕ್ ಡ್ರಾಯಿಂಗ್ನ ಈ ಡೈರೆಕ್ಷನ್ ಅಲ್ಲಿ ನಿಂತ್ಕೊಂಡು ಫ್ರಂಟ್ ವ್ಯೂನ ನೋಡಿದ್ರೆ ಫ್ರಂಟ್ ವ್ಯೂ ಈ ರೀತಿ ಕಾಣುತ್ತೆ, ಟಾಪ್ ವ್ಯೂ ಈ ರೀತಿ ಕಾಣುತ್ತೆ, ಸೈಡ್ ವ್ಯೂ ಈ ರೀತಿ ಕಾಣುತ್ತೆ. ಅರ್ಥ ಆಯ್ತಲ್ಲ ಸ್ಟೂಡೆಂಟ್ಸ್? ಓಕೆ, ಇದಿಷ್ಟು ಆದಮೇಲೆ ನಾವು ಅನ್ವಾಂಟೆಡ್ ಲೈನ್ಸ್ನ ರಿಮೂವ್ ಮಾಡಬೇಕಾಗುತ್ತೆ. ಅದಕ್ಕೂ ಮುಖ್ಯವಾಗಿ ನಾವು ಡೈಮೆನ್ಷನಿಂಗ್ ಮಾಡ್ಕೋಬೇಕಾಗುತ್ತೆ. ಡೈಮೆನ್ಷನಿಂಗ್ ಐಸೋಮೆಟ್ರಿಕ್ ಡ್ರಾಯಿಂಗಲ್ಲಿ ಎಷ್ಟಿರುತ್ತೆ ಅಷ್ಟನ್ನು ಮಾತ್ರನೇ ಆರ್ಥೋಗ್ರಾಫಿಕ್ ಲೈನ್ಗೆ ನೀವು ಬರೆದ್ರೆ ಸಾಕು, ಇಲ್ದಿರೋದೆಲ್ಲ ಕೌಂಟ್ ಮಾಡಿ ಟೋಟ್ಲು ಮಾಡಿ ಏನು ಬರೆಯೋಕ್ಕೋಗ್ಬಿಡಿ. ನಿಮಗೆ ಇಲ್ಲಿ ಏನಿದೆ 70 ಇದೆ, 70 ಬರೀಬೇಕು. 50 ಇದೆ, 50 ಬರೀಬೇಕು. 20, 20, 40, 30 ಇಷ್ಟು ಡೈಮೆನ್ಷನ್ಸ್ಗಳು ಮಾತ್ರ ನಾವು ಇಲ್ಲಿ ಬರೀಬೇಕಾಗತ್ತೆ. ಫಸ್ಟ್ ನಾವು 70 ಡೈಮೆನ್ಷನಿಂಗ್ ಮಾಡೋಣ. ಲೈನ್ನ ಪ್ರೊಜೆಕ್ಟ್ ಮಾಡ್ಕೊಳ್ಳಿ, ಪ್ರೊಜೆಕ್ಷನ್ ಲೈನ್. ನೆಕ್ಸ್ಟ್ ಇಲ್ಲಿಂದ 10 mm ಗ್ಯಾಪ್ನ ಬಿಟ್ಬಿಟ್ಟು ಒಂದು ಡೈಮೆನ್ಷನ್ ಲೈನ್ನ ಹಾಕಿ, ಸೈಡ್ ವ್ಯೂನಲ್ಲೂ ಡೈಮೆನ್ಷನ್ ಲೈನ್ನ ಹಾಕಿ, ಫ್ರಂಟ್ ವ್ಯೂನಲ್ಲೂ ಡೈಮೆನ್ಷನ್ ಲೈನ್ನ ಡ್ರಾ ಮಾಡಿ. ಇಲ್ಲಿ ನೀವು ಹ್ಯಾರೆಡ್ಸ್ನ ಹಾಕ್ಬೇಕಾಗತ್ತೆ ಅಟ್ ಬೋತ್ ದ ಎಂಡ್ಸ್ ಆಫ್ ದ ಡೈಮೆನ್ಷನ್ ಲೈನ್. ಡೈಮೆನ್ಷನ್ ಲೈನಲ್ಲಿ ಎಂಡ್ಸಲ್ಲಿ ಇಲ್ಲಿ ನೀವು ಹ್ಯಾರೆಡ್ಸ್ನ ಹಾಕಬೇಕಾದ್ರೆ 3:1 ರೇಷನಲ್ಲೇ ಇರಬೇಕು. ನೀವು ಲೆಂತ್ ಎಷ್ಟು ಹೈಟ್ ಎಷ್ಟು ಅಂತೀರಾ ಅದ್ರ 3 ಲೆಂತ್ ಇರಬೇಕು. ಎರೆಡ್ಸ್ಗಳನ್ನ ನೋಡ್ಕೊಂಡು ಹಾಕಿ ಡೈಮೆನ್ಷನ್ ಫಿಗರ್ನ ವ್ಯಾಲ್ಯೂಸ್ನ ನೀವು ಡೈಮೆನ್ಷನ್ ಲೈನ್ನ ಮೇಲೆ ಎಕ್ಸಾಕ್ಟ್ ಸೆಂಟರ್ಗೆ ಬರೀರಿ. ಹಾಗೆ ಸೈಡ್ಯೂನಲ್ಲೂ ಅಷ್ಟೇ ಡೈಮೆನ್ಷನ್ ಹ್ಯಾರೆಡ್ಸ್ ಲೈನ್ನ ಹಾಕಿ ಇಲ್ಲಿ ಡೈಮೆನ್ಷನ್ ಫಿಗರ್ನ ಡೈಮೆನ್ಷನ್ ಲೈನ್ ಮೇಲೆ ಎಕ್ಸಾಕ್ಟ್ ಸೆಂಟರ್ಗೆ ಬರೀರಿ. ನೆಕ್ಸ್ಟ್ 20 ಇದೆ, ಇಲ್ಲೇ ನೀವು ಸೈಡ್ಯೂನಲ್ಲಿ ತೋರಿಸಿದ್ರೆ ಸಾಕು. 10 mm ಗ್ಯಾಪ್ನ ಬಿಟ್ಟು ಪ್ಯಾರ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ಡೈಮೆನ್ಷನ್ ಬಂದು ನಿಮಗೆ 20 mm ಇರುತ್ತೆ, ಈ ಡೈಮೆನ್ಷನ್ ಬಂದುಬಿಟ್ಟು 40 mm ಇದೆ, ಟೋಟಲಿ 60 mm ಆಯಿತು. ನೆಕ್ಸ್ಟ್ ನಾವು ಇಲ್ಲಿ 2 ಡೈಮೆನ್ಷನ್ಗಳನ್ನ ತೋರಿಸ್ಬೇಕಾಗತ್ತೆ ಟಾಪ್ ವ್ಯೂನಲ್ಲಿ. 10 mm ಗ್ಯಾಪ್ನ ಬಿಟ್ಬಿಟ್ಟು ಒಂದು ಪ್ಯಾರಲ್ ಆಗಿ ಡೈಮೆನ್ಷನ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಟಾಪ್ ವ್ಯೂ ಎಷ್ಟು ಲೆಂತ್ ಇದೆ ಅಷ್ಟು ಲೆಂತಲ್ಲಿ ಆರೆಡ್ಸ್ನ ಹಾಕ್ತಾ ಹೋಗಿ ಆಸ್ ಪರ್ ದ ಪ್ರಪೋರ್ಷನ್. ಟ್ವೆಂಟಿ, 30 mm, 20 mm ನೋಡಿ ಫಿನಿಷ್ ಆಯಿತು. ಇಲ್ಲಿ ಎಷ್ಟು ಡೈಮೆನ್ಷನ್ ವ್ಯಾಲ್ಯೂಸ್ಗಳಿದೆ ಅಷ್ಟು ವ್ಯಾಲ್ಯೂಸ್ ಮಾತ್ರ ನಾವು ಇಲ್ಲಿ ಬರೆದಿದ್ದೀವಿ. ಈಗ ಬೇಡವಾಗಿರೋದೆಲ್ಲ ಎರೇಸ್ ಮಾಡೋಣ, ಅಂದರೆ ಟ್ರಿಮ್ಮಿಂಗ್ ಮಾಡಿದ ಥರ ಎಲ್ಲ ಅಳಿಸ್ಬಿಡಿ. ನೀವು ಮಾರ್ಕ್ ಮಾಡ್ಕೊಂಡಿದ್ದು ಏನಿದೆ ಐಡೆಂಟಿಫೈ ಮಾರ್ಕ್ಸ್ ಎಲ್ಲ ಅಳಿಸ್ಬಿಟ್ಟು ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಸುತ್ತ ನೀವು ಇಲ್ಲಿ ಹ್ಯಾರೆಡ್ಸ್ನ ಬಿಟ್ಬಿಟ್ಟು ಒಂದು 5 mm ಗ್ಯಾಪ್ನ ಬಿಟ್ಟು, ಇಲ್ಲಿ ಹ್ಯಾರೆಡ್ಸ್ನ ಬಿಟ್ಟು ಒಂದು 5 mm ಗ್ಯಾಪ್ನ ಬಿಟ್ಬಿಟ್ಟು ಈ ರೀತಿ ಒಂದು ಸ್ಕೇಲ್ನ ಇಟ್ಕೊಂಡು ಅಥವಾ ಒಂದು ಸೆಟ್ ಸ್ಕ್ವೇರ್ನ ಇಟ್ಕೊಂಡು ನಿಮಗೆ ಬೇಕಾಗಿರೋ ಲೈನ್ಸ್ನ ಪ್ರೊಟೆಕ್ಟ್ ಮಾಡಿಕೊಂಡು ಅನ್ವಾಂಟೆಡ್ ಲೈನ್ಸ್ಗಳನ್ನೆಲ್ಲ ರಿಮೂವ್ ಮಾಡಿ. ಅರ್ಥ ಆಯ್ತಾ? ಈ ಕಡೆ ಇಂಡಲ್ ಆಲ್ರೆಡಿ ಇದೆ, ಎಕ್ಸ್ಟ್ರಾ ಲೈನ್ಸ್ ಯಾವುದಿಲ್ಲ. ಎಕ್ಸ್ಟ್ರಾ ಲೈನ್ಸ್ ಏನಾದ್ರೂ ಇದ್ದರೆ ಅಳಿಸ್ಬಿಡಿ. 40-40 degree ಬೇಡ ಈಕೆ. ಓಕೆ, ಇದಿಷ್ಟು ಫಿನಿಷ್ ಆಯಿತು ಡ್ರಾಯಿಂಗು. ನೋಡಿ, ಇಷ್ಟಾದಮೇಲೆ ನೀವು ಇಲ್ಲಿ ಯೂಸ್ಗಳನ್ನ ಬರೀಬೇಕಾಗತ್ತೆ. 2 parallel lines ಹಾಕ್ಕೊಳ್ಳಿ. 2 parallel lines ಹಾಕ್ಕೊಂಡು ನೀವು ನೀಟಾಗೆ ಲೆಟರಿಂಗ್ಸ್ ಆ್ಯಂಡ್ ನಂಬರ್ಸಿಂಗ್ ಮಾಡಬೇಕಾಗತ್ತೆ. ನಂಬರಿಂಗ್ ಆಗಿದೆ, ಲೆಟರಿಂಗ್ಸ್ ಮಾಡಬೇಕಾಗತ್ತೆ. 2 parallel lines ಹಾಕ್ಕೊಂಡು ಒಂದು 5 mm ಹೈಟಿಗೆ ನೀವು ಇಲ್ಲಿ ಹೆಡಿಂಗ್ನ ಹಾಕಬೇಕಾಗತ್ತೆ. ನೋಡಿ, ಇದು ಫ್ರಂಟ್ ವ್ಯೂ, ಇದಕ್ಕೆ ಇನ್ನೊಂದು ಹೆಸರಿದೆ ಫ್ರಂಟ್ ವ್ಯೂಗೆ, ಎಲಿವೇಷನ್ ಅಂತಲೂ ಕರಿತೀವಿ. ಎನ್ನುತ್ತೀವಿ, ಅರ್ಥ ಆಗ್ತಿದೆಯಾ ನಿಮಗೆ? ಫ್ರಂಟ್ ವ್ಯೂ ಅಂತ ಕರಿತೀವಿ ಅಥವಾ ಎಲಿವೇಷನ್ ಅಂತಲೂ ಕರಿತೀವಿ. ಫ್ರಂಟ್ ಎಲಿವೇಷನ್, ಇಲ್ಲಿ ಬಂದು ಸೈಡ್ ವ್ಯೂ, ಇಲ್ಲಿ ಟಾಪ್ ವ್ಯೂ ಅಂತ ಕರಿತೀವಿ. ಈ ವ್ಯೂಗೆ ಟಾಪ್ ವ್ಯೂ ಅಂತ ಹೇಳ್ತೀವಿ ಅಥವಾ ಪ್ಲ್ಯಾನ್ ಅಂತಲೂ ಕರಿತೀವಿ. ಇನ್ನೊಂದು ಟೆಕ್ನಿಕಲ್ ನೇಮ್ ಬಂದು ಪ್ಲ್ಯಾನ್. ನೋಡಿ, ಎಷ್ಟು ಕ್ಲಿಯರ್ ಆಗಿದೆ, ಫಿನಿಷ್ ಆಗಿದೆ. ಇಲ್ಲಿ ಥಿಕ್ ಲೈನ್ಸ್ ತಿನ್ ಲೈನ್ಸ್ ಮೋಸ್ಟ್ ಇಂಪಾರ್ಟೆಂಟು. ನಾನು ಏನೇನು ಲೈನ್ಸ್ಗಳನ್ನ ಡಾರ್ಕ್ ಮಾಡಿದ್ದೀನಿ ಅಷ್ಟು ಮಾತ್ರ ಡಾರ್ಕ್ ಆಗಿರಬೇಕು. ಇನ್ನುಳಿದಿದ್ದೆಲ್ಲ ತಿನ್ ಲೈನ್ಸ್, ಕನ್ಸ್ಟ್ರಕ್ಷನ್ ಲೈನ್ಸ್ ದೂರದಿಂದ ನೋಡಿರಿ ಕಾಣಬಾರ್ದು. ಅಷ್ಟು ತಿನ್ ಲೈನ್ಸ್ ಆಗಿರಬೇಕು ಕನ್ಸ್ಟ್ರಕ್ಷನ್ ಲೈನ್ಸ್. ಅಷ್ಟನ್ನು ಡ್ರಾ ಮಾಡಿಕೊಂಡು ನೀವು ಈ ಐಸೋಮೆಟ್ರಿಕ್ ಡ್ರಾಯಿಂಗ್ಗೆ ಈ 3 views ಹಾಕಿ. ಇದು 3D ಡ್ರಾಯಿಂಗ್ಸ್ ಆಗಿರುತ್ತೆ, ಇದು 2D ಡ್ರಾಯಿಂಗ್ಸ್ ಆಗಿರುತ್ತೆ. ಇಲ್ಲಿ ನಮಗೆ 3rd angle ಪ್ರೊಜೆಕ್ಷನಲ್ಲಿದೆ. ನೀವು ಇದನ್ನು 1st angle ಪ್ರೊಜೆಕ್ಷನಿಗೆ ಮಾಡಬೇಕು ಅಂದರೆ ಈ ಕ್ವಾಡ್ರೆಂಟ್ಸ್, ಇದು 1st quadrant, ಇದು 2nd quadrant, ಇದು 3rd quadrant, ಇದು 4th quadrant ಆಗಿರುತ್ತೆ. ಇಂಟರ್ಚೇಂಜ್ ಆಗುತ್ತೆ. ನೋಡಿ, ಈ 45 degree ಬಾಟಮಿಗೆ ಬರುತ್ತೆ 3rd, 1st angle ಪ್ರೊಜೆಕ್ಷನಲ್ಲಿ. ಈ ಫ್ರಂಟ್ ವ್ಯೂ ಟಾಪಿಗೆ ಹೋಗುತ್ತೆ, ಟಾಪ್ ವ್ಯೂ ಫ್ರಂಟಿಗೆ ಬರುತ್ತೆ, ಸೈಡ್ ವ್ಯೂ ಮೇಲೆ ಹೋಗುತ್ತೆ,
ಮತ್ತೆ ನೆಕ್ಸ್ಟ್ ಈ 45 ಡಿಗ್ರಿ ಆಪೋಸಿಟಿವ್ ಬರುತ್ತೆ ಅರ್ಥ ಆಗ್ತಿದೆಯಾ ಇದನ್ನೇ ನೆಕ್ಸ್ಟ್ ಪಿಡಲ್ ಹೇಳ್ಕೊಡ್ತೀನಿ ಹೇಗೆ ಫಸ್ಟ್ ಆಂಗಲ್ ಪ್ರೊಜೆಕ್ಷನ್ ನ ಹಾಕೋದು ಅಂತ ಈ ಡ್ರಾಯಿಂಗ್ ಗೆ ನಾವು ಥರ್ಡ್ ಆಂಗಲ್ ಪ್ರೊಜೆಕ್ಷನ್ ಡ್ರಾಯಿಂಗ್ ನ ಡ್ರಾ ಮಾಡಿ ತೋರಿಸಿದೆ ನಿಮಗೆ ಇದೇ ಡ್ರಾಯಿಂಗ್ ನ ನಾನು ನೆಕ್ಸ್ಟ್ ಪಿಡಲ್ ಅಲ್ಲಿ ತೋರಿಸ್ತೀನಿ ಫಸ್ಟ್ ಆಂಗಲ್ ಪ್ರೊಜೆಕ್ಷನ್ ಅಲ್ಲಿ ನಾವು ಹೇಗೆ ಡ್ರಾಯಿಂಗ್ ನ ಹಾಕ್ತೀವಿ ಈ ಕ್ವಾಡ್ರೆಂಟ್ಸ್ ಹೇಗೆ ಇಂಟರ್ಚೇಂಜಬಿಲಿಟಿ ಆಗುತ್ತೆ ಅಂತ ಹೇಳ್ಕೊಡ್ತೀನಿ ಓಕೆ ಗುಡ್ ಸ್ಟೂಡೆಂಟ್ ಫಿನಿಶ್ ಮಾಡ್ತೀನಿ